ವರ್ಷದಿಂದ ಕಾರ್ಯಾಚರಿಸುತ್ತಾ ಇರತಕ್ಕಂತ ಯಾವುದೇ ಬ್ಯಾಂಕ್ ಒಂದಲ್ಲ ಒಂದು ಹಂತದಲ್ಲಿ ಅದು ನಷ್ಟವನ್ನು ಅನುಭವಿಸಿತ್ತು ಅದಕ್ಕೆ ಏಕಮೇವ ಅಪವಾದ ಇಡೀ ಬ್ಯಾಂಕಿಂಗ್ ರಂಗದಲ್ಲಿ ಅಂದ್ರೆ ಕರ್ನಾಟಕ ಬ್ಯಾಂಕ್ 100 ವರ್ಷಗಳ ಅವಧಿ ಈಗ 99 ಆಗಿ ಇನ್ನು ಶತಮಾನೋತ್ಸವಕ್ಕೆ ಹೋಗ್ತಾ ಇದ್ದೇವೆ ಯಾವ ವರ್ಷದಲ್ಲೂ ಸಹ ನೀವು ಅದು ಕೊರೋನಾ ಪೀರಿಯಡ್ ನಾವೆಲ್ಲ ಗಮನಿಸಿದ್ದೇವೆ ಎಲ್ಲರಿಗೂ ಎಷ್ಟು ಕಷ್ಟ ಇತ್ತು ಅಂತ ಆರಂಭದಲ್ಲಿ ದ್ವಿತೀಯ ಮಹಾಯುದ್ಧ 1924 ರಲ್ಲಿ ನಮ್ಮ ಬ್ಯಾಂಕ್ ಆರಂಭ ಆದಾಗ ದ್ವಿತೀಯ ಮಹಾಯುದ್ಧಕ್ಕೆ ನಮ್ಮ ಬ್ಯಾಂಕ್ ಸಾಕ್ಷಿ ತದನಂತರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ತದನಂತರ ಪಾಕಿಸ್ತಾನದೊಟ್ಟಿಗೆ ಎರಡು ಯುದ್ಧ ನಡೆಸಿದಂತ ಭಾರತ ಚೀನಾದೊಟ್ಟಿಗೆ ಯುದ್ಧ ಬಾಂಗ್ಲಾದೇಶದ ಮುಕ್ತಿ ಎಲ್ಲ ಒಂದು ಇತಿಹಾಸದ ಪುಟ ಪುಟಗಳನ್ನು ನೀವು ನೋಡಿದಾಗ ಅನಿಸುತ್ತೆ ಈ ಎಲ್ಲ ಐತಿಹಾಸಿಕ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಘಟನೆಗಳಿಗೆ ಸಾಕ್ಷಿಭೂತವಾಗಿ ನಿಂತಂತದ್ದು ನಮ್ಮ ನೆಲದ ಕರ್ನಾಟಕ ಆದರೆ ಇದನ್ನೆಲ್ಲ ಅದನ್ನು ನೋಡಿತು ಅದರ ಒಳ್ಳೆಯ ವಿಷಯಗಳು ಏನು ಅಲ್ಲಲ್ಲಿ ನಡೆದಿತ್ತು ಅದನ್ನು ತನ್ನಲ್ಲಿ ತಾನು ಅಳವಡಿಸಿಕೊಂಡು ಅರಗಿಸಿಕೊಂಡು ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಬದಲಾವಣೆಗಳನ್ನು ಹೊಂದುತ್ತಾ ಆದರೆ ತನ್ನ ಅಂತಸ್ತತ್ವವನ್ನು ಯಾವ ಸಮಯದಲ್ಲೂ ಬಿಟ್ಟುಕೊಡದೆ ಇವತ್ತು ಶತಮಾನೋತ್ಸವದಂತ ನಡೆಯತಾ ಇರತಕ್ಕಂತ ಬ್ಯಾಂಕ್ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಕರ್ನಾಟಕ ಬ್ಯಾಂಕ್ ಮೊನ್ನೆ ನಾವು ನಮ್ಮ ತೃತೀಯ ತ್ರೈಮಾಸಿಕದ ಫಲಿತಾಂಶವನ್ನು ಬಿಡುಗಡೆ ಮಾಡಿದೆವು ಬಹುಶಃ ಹೆಚ್ಚಿನವರೆಲ್ಲ ನೀವು ಕುತೂಹಲದಿಂದ ನೋಡಿದ್ದೀರಿ ಅಂತ ಅನ್ಸ್ಕೊಂಡೆ 826 ಕೋಟಿ ರೂಪಾಯಿಗಳ ಒಂದು ಲಾಭವನ್ನು ಗಳಿಸಿದಂತ ಬ್ಯಾಂಕ್ ಐತಿಹಾಸಿಕ ಲಾಭ ಇದೆ ಆದರೆ ಲಾಭದ ಹಿಂದೆ ನಾವು ಹೋಗಲಿಲ್ಲ ನಾವು ಜನಗಳ ಹಿಂದೆ ಹೋದ ಬ್ಯಾಂಕಿಂಗ್ ಸೌಲಭ್ಯವನ್ನು ಜನಗಳಿಗೆ ಕೊಡಬೇಕು ಅಂತ ಹೇಳಿ ಅವರ ಹಿಂದೆ ನಾವು ಹೋದ ನಮ್ಮ ಹಿಂದೆ ವ್ಯವಹಾರ ಲಾಭ ಬಂತು ಲಾಭದ ಹಿಂದೆ 99 ವರ್ಷಗಳ ಇತಿಹಾಸವನ್ನು ನೆನಪಿಸಿಕೊಂಡಾಗ ಓದಿದಾಗ ನಾವು ಗಮನಿಸಬೇಕಾದ ವಿಚಾರ ಅಂದ್ರೆ ಲಾಭದ ಹಿಂದೆ ಬ್ಯಾಂಕ್ ಹೋಗಲಿಲ್ಲ ಆ ಲಾಭ ಅನ್ನುವಂಥದ್ದು ಬ್ಯಾಂಕಿನ ಹಿಂದೆ ಬಂತು ನಾವು ಜನಗಳ ಹಿಂದೆ ಹೋಗಿತ್ತು ಅಂತ ಇದು ಒಂದು ಬ್ಯಾಂಕಿನ ಅಂತಸ್ತತ್ವ ನಾನು ಎಷ್ಟೋ ಕಡೆ ಸಭೆ ಸಮಾರಂಭಗಳಲ್ಲಿ ಹೇಳಿದೆ ಇವತ್ತು ನೀವು ತುಂಬಾ ನನಗೆ ಗೌರವ ಕೊಟ್ರಿ ಮಹಾಬಲೇಶ್ವರ ಇಂದ್ರಚಂದ್ರ ಅಂತೆಲ್ಲ ಹೇಳಿದ್ರೆ ಅದು ಅವರಿಗೆ ಸಂಬಂಧಪಟ್ಟಿದ್ದು ನನಗಲ್ಲ ಆದರೆ ಈ ಎಲ್ಲ ಒಂದು ಪ್ರಶಸ್ತಿಗಳು ಪುರಸ್ಕಾರಗಳು ಅದನ್ನ ಅರಸಿ ನಾವು ಹೋಗಬಾರದು ನಾವು ಏನು ಒಂದು ಗುರಿ ಇಟ್ಕೊಂಡಿರ್ತೇವೋ ಅದರ ಹಿಂದೆ ನಾವು ಹೋಗ್ಬೇಕು